ಬಾರಲೆ ಬಾರಣ್ಣ ಶೆತ್ತಿರೆ ಸುಬ ನಗುತ್ತಿರುವಾಗ 100 ವರ್ಷ ಈ ರೌಡಿ ಸಾತುರಲ್ಲಿ ಅದ್ದೂರಿಯಾಗಿ ದರಿವ ನಡೆಸುವ ಈ ಊರಿನ ನೀನು ಹಾಲಿರುವಾಗ ಅವನೇ ದಟ್ಟ ಕಾಡಿನಲ್ಲಿ ಸೂರ್ಯನ ಕಿರಣಗಳು ಕೂಡ ಭೂಮಿಯನ್ನ ಸ್ಪರ್ಶಿಸಿ ಇರುವುದಿಲ್ಲ. ಹಾಗೆ ಕತ್ತಲ್ಕೋದ ನನ್ನ ಜೀವನದಲ್ಲಿ ಆಶಾ ಕಿರಣವಾಗಿರುವ ಆ ನನ್ನ ಕೈ ಹಿಡುವ ಹಮ್ಮೆರನ್ನ ಕೈ ಸಿಕ್ಕು ಸತ್ತೋಕ್ಕಿಂತ ಮುಂಚೆ ಮುಚ್ಕೊಂಡು ಹೊರಟು ಹೋಗಿಲ್ಲ. ನಿನ್ನ ಕೃತಕ ಬಳಿಯ ಭರವಸೆ ಹೂವನ್ನು ನನ್ನ ಕಿವಿಯಲ್ಲಿಟ್ಟಿನೆಂದರೆ ಅದು ನಾನು ನಂಬುತ್ತೇನೆಂದು ತಿಳ್ಕೊಂಡಿರ್ವ್ಯಾ ಪಲ್ಲವಿ? ಅದು ನಿನ್ನ ತಪ್ಪು ಕಲ್ಪನೆ. ಪಲ್ಲವಿ, ನೀನು ಇದೊಂದೇ ಊರಿಂದ ನೀರು ಕುಡಿದಿರುವೆ, ನಾನು 6 ಸ್ಟೇಟ್ ನೀರು ಕುಡಿದಿರುವೆ. ಇಂದು ಅತಳ ಸುತಳ ಪಾತಾಳ ಒಂದಾಗಿ ಹರಿಹರಿ ಬ್ರಹ್ಮಾದಿಗಳು ದರಿಗಳು ಬಂದರು ನಿನ್ನ ಶೀಲವನ್ನು ಸವಿದು ನಾನು ಬಿಡಲಾರೆ. ಬಾರಲೆ ಬಾರಣ್ಣ ಶೆತ್ತಿರೆ ಸುಬ ಚಂದ ಬಿಡಾಲೆ ಅವರ ಕೈಯನ್ನು. ನೀನ್ ಯಾರನೇ ಈ ಕಿಲ್ಲರ್ ಕಿಂಗ್ ಗಡ ಸ್ವಲ್ಪ ಬೆಂಕಿಯನ್ನು ಮುಟ್ಟೋದಕ್ಕೆ? ಸುತ್ತೂರಿನ ಹುಲಿ, ರಾಜ್ಯಗೆತ್ತ ರೈತರ ಹುಲಿ, ಹುಲಿಯ ನನ್ನ ಹೆಸರು ಹುಲಿಯ. ಹುಲಿ ಎಂದು ಹೆಸರು ಇಟ್ಟುಕೊಂಡ ಮಾತ್ರಕ್ಕೆ ಹುಲಿ ಅಂತ ಚೀರಲು ಬಂದರೆ ಹೊತ್ತು ನೋಡಿನ ಗಡ ಉಳಿಸಬೇಕಾಗುತ್ತದೆ. ಸುಮ್ಮನೆ ಅವಳಿಗೆ ನನಗೆ ಒಪ್ಪಿಸಿಲಿಂದ ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ಮಗನ. ಇಂದು ನನ್ನ ಪಲ್ಲವಿ ನನ್ನ ಕೆಣಕಿ ನನ್ನ ರೋಷವನ್ನು ಮತ್ತಷ್ಟು ಹೆಚ್ಚಿಸಿದಿ. ಈ ಹಚ್ಚಿದ ಉರಿಯಲ್ಲಿ ನೀನು ನಿನ್ನ ಬೆಲ್ಲ ತಟ್ಟಿ ಬಂದವರು ಸುಟ್ಟ ಬೂದಿಯಾಗಲೇಬೇಕು. ಅಲ್ಲಿಯವರೆಗೂ ರೈತನ ವಂಶದಲ್ಲಿ ಹುಟ್ಟಿದ ನನಗೆ ಸಮಾಧಾನವೇ ಇಲ್ಲ. ರೈತರ ವಂಶ ಅಷ್ಟೇ ಯಾಕಲೆ ಮಗನ, ಹಿಂಡು ಹುಲಿ ಹಾಲು ಕುಡುವಂತ ಸರದಾರ ನಾನು. ಹೆಣ್ಣು ಹುಲಿಗಳ ಹಾಲು ಕೊಡುವ ಸರದಾರ? ಲೇ ಸರ್ದಾರ, ನಮ್ಮನ್ನು ತುಚ್ಛವಾಗಿ ಕಾಣುತ್ತಿರುವ ನಿನ್ನನ್ನು ಹದ ತಪ್ಪಿಸಿ ಮತ್ತೆ ಎತ್ತಿ ನೀನು ಬರೀತೋದಿಲ್ಲ, ನನಗೆ ಸಮಾಧಾನವೇ ಇಲ್ಲ. ಬೆಂಕ್ಯ, ಪುಣ್ಯ ಭೂಮಿಯಾದ ಈ ಊರಲ್ಲಿ ಕರ್ಮ ಕಟ್ಟಿಗೆಯನ್ನು ಒಟ್ಟಿ ಧರ್ಮವನ್ನು ಜೀವಂತ ಸುಡುತ್ತಾ ಇದ್ದೀರಿಯಲ್ಲ. ನಿತ್ಯ ಕೆಟ್ಟ ಕರ್ಮದಲ್ಲಿ ಕೈ ತೊಳಿತಿರ್ತಕ್ಕಂಥ ನಿನ್ನಂತ ಕಟಕರ ಜಾತಿಗೆ ಬೆಂಕಿ ಹಚ್ಚಲು ರೈತನ ರಕ್ತದಲ್ಲಿ ಹುಟ್ಟಿ ಬಂದಿರುವ ವೀರ ಪುರುಷ ನಾನು. ಯಾರು ಈ ಹುಲಿಯ? ಹುಲಿಯ, ಈ ವಿಷಯ ನಿನಗೆ ಸಂಬಂಧವಿಲ್ಲ. ಸುಮ್ಮನೆ ಹಸಿದ ಸಿಂಹ ಬೇಟೆ ಆಡುತ್ತಿದೆ, ಅವಳಿಗೆ ನನಗೆ ಒಪ್ಪಿಸಿಲಿಂದ ಹೊರಟು ಹೋಗು. ಲೇ ಬೆಂಕಿ, ಹುಲಿ ಸಿಂಹ ಅಂತ ಯಾಕೆ ನರಹರಿದುಕೊಳ್ಳುತ್ತೀಯ? ನೋಡು, ಒಂದು ಹೆಣ್ಣಿನ ಮಾನ ಪ್ರಾಣವನ್ನು ಕಣ್ಣಾರೆ ಕಂಡು ಹೋಗುವುದು ಭಾರತೀಯ ವೀರನ ಲಕ್ಷಣವಲ್ಲ. ಅದರಲ್ಲೇ ಈ ಹುಲಿಯನ ಜಯಮಾನದಲ್ಲೇ ಇಲ್ಲ. ಹೆಣ್ಣು ಮಕ್ಕಳು ಹಚ್ಚಿಕೊಳ್ಳುವಂತ ಅರಿಶಿಣ ಕುಂಕುಮವನ್ನೇ ನಮ್ಮ ಕರ್ನಾಟಕ ಸರ್ಕಾರ ಬಾವುಟ ಮಾಡಿದಾಗ ಅರಿಶಿಣ ಕುಂಕುಮ ಬಾವುಟವನ್ನು ಮುಟ್ಟಿದ್ರೆ ಬಿಡೋದಿಲ್ಲ, ಇನ್ನು ಹೆಣ್ಣು ಮಕ್ಕಳನ್ನ ಮುಟ್ಟಿದ್ರೆ ಬಿಡುತ್ತೇವ. ಅದರಲ್ಲಿ ಚಾನ್ಸೇ ಇಲ್ಲ.
ನನ್ನ ಅರ್ಧಾಂಗಿನನ್ನು ಯಾವಾಗ ನೀನು ಕೆಣಕಿದೆ ಅಂದರೆ ಮುಟ್ಟಿದಂತ ದರಿದ್ರ ಕೈಯನ್ನು ಈ ನನ್ನ ಪಾಶುಪಾಸ್ತ್ರಾಸ್ತ್ರದಿಂದ ನಿನ್ನ ಆ ದರಿದ್ರ ಕೈಯನ್ನು ತುಂಡು ತುಂಡಾಗಿ ಕತ್ತರಿಸದೆ ಬಿಡಲಾರೆ. ಓಹೋ ಪಲ್ಲವಿ, ಇವನೇನ ನಿನ್ನ ಕೈ ಹಿಡಿಯುವ ಯಜಮಾನ? ನೋಡೇ ಬಿಡುತ್ತೇನೆ, ಇವನು ನಿನ್ನ ಕೈ ಹಿಡಿತಾನೋ ಅಥವಾ ಬರುತ್ತೇನೆ. ಹೋಗು ಮಗನ ಹೋಗು. ಕಂಡ ಹೆಣ್ಣಿನ ಮೇಲೆ ಶೂರತನ ತೋರಿಸುವನಂತ ನಿನ್ನಂತ ಹೇಡಿಗಂಡ ಎಷ್ಟು ನೋಡಿಲ್ಲ ಈ ಪುಣ್ಯ ಭೂಮಿಯಲ್ಲಿ. ಒಳ್ಳೆ ಸಮಯಕ್ಕೆ ಬಂದು ನೀವು ನನ್ನ ಕಾಪಾಡಿದ್ರಿ. ಇಲ್ದಿದ್ರೆ ಆ ಕ್ರೂರಿ ನನ್ನ ಮುಂದೆ ಒಂದು ಮಾತನಾಡಬೇಡ ಪಲ್ಲವಿ. ಆದಷ್ಟು ಬೇಗನೆ ನನ್ನ ಅಣ್ಣನನ್ನ ಹುಡುಕಿ ತಂದು ನಿನ್ನ ಕೊರಳಲ್ಲಿ ಕರಿಮಣ ಸರ ಕಟ್ಟುತ್ತೇನೆ. ಸಂತೋಷವೇ? ಇದಕ್ಕಿಂತ ಭಾಗ್ಯ ನನಗೆ ಮತ್ತೆ ಓದಿದೆ. ಆ ಸೂಯಗ ಎಂದು ಬರುವುದೊಂದು ಆ ಕನಸುಗಾರ ಕವಿಯಂತೆ ಕಲ್ಪನೆಯ ಕವ್ಯ ಆ ಕನಸಿನ ಮೆಟ್ಟಲಿನ ಮಜಲನ್ನು ಕಟ್ಟಿಕೊಂಡಿರುವೆ. ಇಂತಹ ಸಂತೋಷದ ಸಮಯದಲ್ಲಿ ಕೂಡಿ ಹಾಡಿಬಾರದು ನನ್ನ. ಇನ್ನೆಷ್ಟದಂತೆ ಆಗಲಿ ಚಿನ್ನ.